ವೀಕ್ಷಕರೇ ನಮಸ್ಕಾರ. ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಈ ಜಗತ್ತಿನಲ್ಲಿ ನಾವು ಅನೇಕ ವಿಸ್ಮಯಗಳನ್ನು ಕಂಡಿರುತ್ತೇವೆ. ಅವುಗಳಲ್ಲಿ ಕೆಲವು ವಿಸ್ಮಯಕಾರಿ ಪ್ರದೇಶಗಳು ನಮ್ಮ ಭಾರತ ದೇಶದಲ್ಲಿಯೇ ಇವೆ ಎನ್ನುವುದೇ ನಮಗೆಲ್ಲ ಹೆಮ್ಮೆಯ ವಿಚಾರ. ಇಂದು ನಾವು ನಮ್ಮ ಭಾರತ ದೇಶದ ಒಂದು ವಿಶೇಷವಾದ ಸರೋವರದ ಬಗ್ಗೆ ಹೇಳ ಹೊರಟಿದ್ದೇವೆ. ಇದು ನಮ್ಮ ಭಾರತ ದೇಶದ ಮಧ್ಯಭಾಗದಲ್ಲಿರುವಂತಹ ವಿಶಾಲವಾದ ವೃತ್ತಾಕಾರದ ಸರೋವರ. ಭೂವಿಜ್ಞಾನಿಗಳು ಹಾಗೂ ರಾಸಾಯನಿಕ ತಜ್ಞರು ಈ ಸರೋವರದ ಬಗ್ಗೆ ಯಾವಾಗಲೂ ಸಂಶೋಧನೆಗಳನ್ನು ನಡೆಸುತ್ತಲೇ ಇರುತ್ತಾರೆ. ಈ ಸರೋವರ ನಮ್ಮ ಭೂಮಿಯ ಆರಂಭಿಕ ಕಾಲಾವಧಿಯಲ್ಲಿ ಲಕ್ಷಾಂತರ ವರ್ಷಗಳ ಕೆಳಗೆ ಉಲ್ಕಾಪಾತದಿಂದ ಉಂಟಾದಂತಹ, ಜಗತ್ತಿನ ಮೊಟ್ಟ ಮೊದಲ ಕುಣಿಯಿಂದ ಉಂಟಾದಂತಹ ಸರೋವರವೆನಿಸಿಕೊಂಡಿದೆ. ಪದ್ಮ ಪುರಾಣ, ಸ್ಕಂದ ಪುರಾಣಗಳಲ್ಲಿ ಉಲ್ಲೇಖಗೊಂಡಿರುವಂತಹ ಈ ಸರೋವರದ ಹೆಸರು ಲೋನಾರ್ ಸರೋವರ. ನಮ್ಮ ನೆರೆಯ ಮಹಾರಾಷ್ಟ್ರ ರಾಜ್ಯದ ಬುಲ್ಧಾನಾ ಜಿಲ್ಲೆಯ ಲೋನಾರ್ ಎಂಬ ಪಟ್ಟಣದ ಹೊರವಲಯದಲ್ಲಿ ಲೋನಾರ್ ಸರೋವರ ಸ್ಥಿತವಿದೆ. ಇದು ಔರಂಗಾಬಾದಿನಿಂದ 140 ಕಿಲೋಮೀಟರ್ ದೂರದಲ್ಲಿದೆ. ಈ ಸರೋವರವನ್ನು ಲೋನಾರ್ ಕುಳಿ ಎಂದು ಸಹ ಕರೆಯಲಾಗುತ್ತದೆ. ಲೋನಾರ್ ಸರೋವರ ಅಂತಿಂತಹ ಸರೋವರವಲ್ಲ. ಈ ಸರೋವರ ಉಲ್ಕೆಯಿಂದ ನಿರ್ಮಾಣಗೊಂಡಂತಹ ಜಗತ್ತಿನ ಮೊಟ್ಟ ಮೊದಲ ಮತ್ತು ಅತಿ ದೊಡ್ಡ ದೈತ್ಯಾಕಾರದ ಸರೋವರವೆನಿಸಿಕೊಂಡಿದೆ. ಬೃಹತ್ ಗಾತ್ರದ ಮತ್ತು ಅತ್ಯಂತ ತೂಕದ ಉಲ್ಕಾ ಶಿಲೆಯು ಭೂಮಿಗೆ ಅಪ್ಪಳಿಸಿದ್ದರಿಂದಲೇ ನೈಸರ್ಗಿಕವಾಗಿ ಲೋನಾರ್ ಸರೋವರ ರೂಪುಗೊಂಡಿದೆ. ಲೋನಾರ್ ಸರೋವರವನ್ನು ರೂಪುಗೊಳ್ಳುವಂತೆ ಮಾಡಿರುವಂತಹ ಉಲ್ಕೆಯು ಸುಮಾರು 1 ಮಿಲಿಯನ್ ಟನ್ ತೂಕವಿದ್ದಿರಬಹುದು ಎಂದು ಊಹಿಸಲಾಗುತ್ತದೆ. ಇಂತಹ ಅತಿದೊಡ್ಡ ಉಲ್ಕೆಯು ಗಂಟೆಗೆ 90,000 ಕಿಲೋಮೀಟರ್ ವೇಗದಲ್ಲಿ ಭೂಮಿಗೆ ಬಂದು ಅಪ್ಪಳಿಸಿದಾಗಲೇ ಈ ಲೋನಾರ್ ಸರೋವರ ಸೃಷ್ಟಿಯಾಗಿದೆ. ಲೋನಾರನ್ನು ಈ ಉಲ್ಕೆಯು ಅಪ್ಪಳಿಸಿದ್ದು ವಾಸ್ತವಕ್ಕೂ ನಿಲುಕದಷ್ಟು ವರ್ಷಗಳ ಕೆಳಗೆ, ಅಂದರೆ ಸರಿ ಸುಮಾರು 560,000 ವರ್ಷಗಳ ಹಿಂದೆ. ಈ ಸರೋವರದ ಸುತ್ತಳತೆ ಸುಮಾರು 1.2 ಕಿಲೋಮೀಟರ್ ವ್ಯಾಸವನ್ನು ಹೊಂದಿದೆ. ಎಂದರೆ ಇದರ ಅಗಾಧತೆಯನ್ನು ತಾವೇ ಊಹಿಸಿಕೊಳ್ಳಬೇಕು. ಈ ಲೋನಾರ್ ಸರೋವರದ ಆಳ ಸುಮಾರು 450 ಅಡಿಗಳಷ್ಟಿದೆ. ಕಾಲಕ್ರಮೇಣ ಈ ಸರೋವರದ ಸುತ್ತ ಕಾಡು ಬೆಳೆದು ನಿಂತಿದೆ. ಈ ಸರೋವರದ ನೀರು ಸಮುದ್ರದ ನೀರಿಗಿಂತಲೂ 7 ಪಟ್ಟು ಹೆಚ್ಚು ಉಪ್ಪಾಗಿದೆಯಂತೆ. ಜಗತ್ತಿನಲ್ಲಿಯೇ ಅಧಿಕ ಪ್ರಮಾಣದ ಉಪ್ಪು ನೀರು ಹೊಂದಿರುವ ಏಕೈಕ ಸರೋವರ ಈ ಲೋನಾರ್ ಸರೋವರ. ಅತಿ ಹೆಚ್ಚು ಉಪ್ಪಿನಂಶ ಇರುವುದರಿಂದ ಲೋನಾರ್ ಸರೋವರದಲ್ಲಿ ಅತಿ ಸೂಕ್ಷ್ಮಾಣು ಜೀವಿಗಳನ್ನು ಬಿಟ್ಟರೆ ಬೇರೆ ಯಾವ ಜೀವಿಗಳು ಬದುಕುವುದಿಲ್ಲ. ಈ ಸರೋವರದಲ್ಲಿ ಸಿಗುವಂತಹ ಸೂಕ್ಷ್ಮಾಣು ಜೀವಿಗಳು ಪ್ರಪಂಚದಲ್ಲಿ ಬೇರೆ ಯಾವ ಸ್ಥಳಗಳಲ್ಲಿಯೂ ಸಹ ಕಂಡುಬರುವುದಿಲ್ಲ. ಈ ಲೋನಾರ್ ಸರೋವರದ ಕುರಿತು ಪದ್ಮ ಪುರಾಣ ಮತ್ತು ಸ್ಕಂದ ಪುರಾಣಗಳಲ್ಲಿಯೂ ಸಹ ಉಲ್ಲೇಖಗಳಿವೆ. ಈ ಪುರಾಣಗಳಲ್ಲಿ ಉಲ್ಲೇಖಿಸಿರುವಂತೆ ಲೋನಾರ್ ಸರೋವರದ ಬಳಿ ಲೋನಾಸುರ ಎಂಬ ರಕ್ಕಸನ್ನು ನೆಲೆಸಿ ದುಷ್ಕೃತ್ಯಗಳನ್ನು ನಡೆಸುತ್ತಿರುತ್ತಾನೆ. ಈ ರಕ್ಕಸನ ತೊಂದರೆಗಳಿಂದ ರಕ್ಷಿಸುವಂತೆ ಜನರೆಲ್ಲರೂ ಮಹಾವಿಷ್ಣು ದೇವರ ಮೊರೆ ಹೋಗುತ್ತಾರೆ. ಮಹಾವಿಷ್ಣು ದೇವರು ದೈತ್ಯವಾದ ರೂಪವನ್ನು ತಾಳಿ ಲೋನಾಸುರನೊಂದಿಗೆ ಯುದ್ಧವನ್ನು ಮಾಡಿ ಆತನನ್ನು ಸೋಲಿಸುತ್ತಾರೆ. ತದನಂತರ ತಮ್ಮ ಪಾದಗಳಿಂದಲೇ ಲೋನಾಸುರನನ್ನು ಭೂಮಿಯ ಒಳಕ್ಕೆ ತುಳಿದು ಆತನ ಸಂಹಾರವನ್ನು ಮಾಡುತ್ತಾರೆ. ಈ ಘಟನಾವಳಿಯ ಸ್ಮರಣಾರ್ಥ ಲೋನಾರ್ ಸರೋವರದ ಬಳಿ ಚಾಲುಕ್ಯ ರಾಜವಂಶಸ್ಥರು ದೈತ್ಯ ಸೂದನ ದೇಗುಲವನ್ನು ನಿರ್ಮಿಸಿದ್ದಾರೆ. ದೈತ್ಯ ಸೂದನ ಎಂದರೆ ರಕ್ಕಸನನ್ನು ಕೊಂದವ ಎಂದರ್ಥ. ದೈತ್ಯ ಸೂದನ ದೇಗುಲವು ಭಗವಾನ್ ಮಹಾವಿಷ್ಣು ದೇವರಿಗೆ ಸಮರ್ಪಿತವಾಗಿದೆ. ಗುಡಿಯ ಒಳಗೆ ವಿಷ್ಣುವು ಲೋನಾಸುರನ ಮೇಲೆ ನಿಂತಿರುವಂತಹ ಮೂರ್ತಿ ಇದೆ. ಈ ದೇಗುಲದಲ್ಲಿ ಒಂದು ಅದ್ಭುತವೇ ಜರುಗುತ್ತದೆ. ಗರ್ಭಗುಡಿಯಲ್ಲಿರುವ ಮಹಾವಿಷ್ಣು ದೇವರ ಮೂರ್ತಿಯ ಛಾವಣಿಯ ಮೇಲೆ ಒಂದು ರಂಧ್ರವಿದೆ. ಈ ರಂಧ್ರದ ಮೂಲಕ ದಿನನಿತ್ಯವೂ ಒಳಪ್ರವೇಶಿಸುವಂತಹ ಸೂರ್ಯನ ರಶ್ಮಿಗಳು ಮೊದಲು ಮಹಾವಿಷ್ಣು ದೇವರ ಪಾದವನ್ನು ಸ್ಪರ್ಶಿಸುತ್ತವೆ, ಅನಂತರ ಇಡೀ ವಿಗ್ರಹವನ್ನು ಆವರಿಸುತ್ತವೆ. ಲೋನಾರ್ ಸರೋವರಕ್ಕೆ ಭೇಟಿ ನೀಡುವವರು ಸರೋವರದ ತಪ್ಪಲಿನಲ್ಲಿರುವಂತಹ ದೈತ್ಯ ಸೂದನ ಮಂದಿರಕ್ಕೂ ಸಹ ತೆರಳಿ ಅಲ್ಲಿ ಜರುಗುವಂತಹ ಸೂರ್ಯರಶ್ಮಿಯ ಅದ್ಭುತವನ್ನು ಕಣ್ತುಂಬಿಕೊಳ್ಳಬಹುದು. ಲೋನಾರ್ ಸರೋವರ ಭೂವಿಜ್ಞಾನಿಗಳನ್ನು ತನ್ನತ್ತ ಶತಮಾನಗಳಿಂದಲೂ ಆಕರ್ಷಿಸುತ್ತಲಿದೆ.
ಏಕೆಂದರೆ ನಾಸಾ ಹೇಳಿಕೆಯ ಪ್ರಕಾರ ಈ ಲೋನಾರ್ ಸರೋವರವು ಮಂಗಳನ ಮೇಲ್ಮೈನಲ್ಲಿರುವಂತಹ ಸರೋವರಗಳಂತೆಯೇ ಇದೆ. ಲೋನಾರ್ ಸರೋವರದ ಕೆಲ ಪ್ರದೇಶಗಳಲ್ಲಿ ಮ್ಯಾಗ್ನೆಟಿಕ್ ಕಂಪಾಸ್ ಕೆಲಸವೇ ಮಾಡುವುದಿಲ್ಲ. 2020 ಈ ಲೋನಾರ್ ಸರೋವರ ಸೋಜಿಗವೊಂದಕ್ಕೆ ಕಾರಣವಾಯಿತು. ಇದ್ದಕ್ಕಿದ್ದಂತೆಯೇ ಸರೋವರದ ನೀರು ಗುಲಾಬಿ ಬಣ್ಣಕ್ಕೆ ತಿರುಗಿ ಪರಿಸರವಾದಿಗಳು ಹಾಗೂ ಸಂಶೋಧಕರಲ್ಲಿ ಅಪಾರವಾದಂತಹ ಕುತೂಹಲವನ್ನೇ ಕೆರಳಿಸಿತು. ನಂತರ ನಡೆದಂತಹ ಸಂಶೋಧನೆಗಳಿಂದ ತಿಳಿದು ಬಂದ ಕಾರಣವೆಂದರೆ ಕೊರೋನಾದ ಲಾಕ್ಡೌನ್ನ ಕಾಲಾವಧಿಯಲ್ಲಿ ಹೆಚ್ಚು ಜನರು ಸರೋವರದತ್ತಲೇ ಸುಳಿದಿಲ್ಲ. ಈ ಕಾರಣದಿಂದಲೇ ನೀರು ಹೆಚ್ಚು ಆವಿಗೊಂಡಿದೆ. ಮಳೆಯೂ ಸಹ ಕಡಿಮೆ ಇದ್ದ ಕಾರಣ ನೀರು ಆವಿಯಾಗಿ ಉಪ್ಪು ಮತ್ತು pH ಮೌಲ್ಯಗಳು ಹೆಚ್ಚಳಗೊಂಡಿವೆ. ಈ ಕಾರಣದಿಂದಲೇ ನೀರಿನಲ್ಲಿ ಹೆಚ್ಚಾದಂತಹ ಲವಣಾಂಶವು ಸೂಕ್ಷ್ಮ ಜೀವಿಗಳ ಬೆಳವಣಿಗೆಗೆ ಪೂರಕ ವಾತಾವರಣವನ್ನೇ ಸೃಷ್ಟಿಸಿ ನೀರು ಗುಲಾಬಿ ಬಣ್ಣಕ್ಕೆ ತಿರುಗುವಂತೆ ಮಾಡಿದೆ. ತದನಂತರ ಮಳೆಯ ನೀರು ಸೇರಿಕೊಂಡ ನಂತರ ಲೋನಾರ್ ಸರೋವರ ತನ್ನ ಮೂಲ ಬಣ್ಣಕ್ಕೆ ತಿರುಗಿದೆ. ಲೋನಾರ್ ಸರೋವರ ಮುಂಬೈ ಮಹಾನಗರಿಯಿಂದ 550 ಕಿಲೋಮೀಟರ್ ಹಾಗೂ ಔರಂಗಾಬಾದಿನಿಂದ 160 ಕಿಲೋಮೀಟರ್ ದೂರದಲ್ಲಿದೆ. ಉಲ್ಕೆಯಿಂದಾಗಿಯೇ ಸೃಷ್ಟಿಯಾದಂತಹ ಜಗತ್ತಿನ ಹಳೆಯ ಮತ್ತು ಏಕೈಕ ಸರೋವರವಾಗಿರುವ ಲೋನಾರ್ ಸರೋವರಕ್ಕೆ ತಾವೆಲ್ಲರೂ ಒಮ್ಮೆಯಾದರೂ ಭೇಟಿ ನೀಡಲೇಬೇಕು ಎಂದು ಸಲಹೆಯನ್ನು ನೀಡುತ್ತಾ ಈ ಕಿರುಪರಿಚಯದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.